ತಿಮ್ಮಜ್ಜಿ ಸೊಂಟ ನೋವು ಹೆಂಗೈತಿ ಇವಾಗ ಅದಕ್ಕೆ ವಾಸಿನಿ? ಏ ಇಲ್ಲ ಕಣೆ, ನ್ಯಾಗಡೇನು ಇಲ್ಲ, ಕೆಮ್ಮು ಇಲ್ಲ, ಎಂಥದ್ದು ಇಲ್ಲ. ಅದ್ಯಾವುದೋ ಹೊಂದಿ ನನ್ನ ಮಗನ ಗುದ್ಬಿಟ್ಟು ಒಂದು ಸೊಂಟ ನೋವು ಆಗೈತೆ ಅಷ್ಟೇನೆ, ಇನ್ನೇನು ಇಲ್ಲ. ಸೊಂಟ ನೋವು ಇಲ್ದಿದ್ರೆ ನಾನು ಇಟ್ಟತಿ ಮನೆಗೆ ಕುಕ್ಕಂತಿದ್ದೆ. ಹೋಗ್ತಿದ್ದೆ ಅಲ್ಲೆಲ್ಲ ನಾ ಕುಕ್ಕಂತಿದ್ದೆ. ಆ ಕೆಂಚಮ್ಮನ್ ತಗೋ ಇಲ್ಲಾಂದ್ರೆ ಆ ಪುಟ್ಟಮ್ಮನ್ ತಗೋ ಯಾರ ತಗನ ಕುಕ್ಕೊಂಡು ಚೌಕಬಾರ ಆಡ್ತಿದ್ದೆ ಕಣಿ. ಸೊಂಟ ನೋವು ಹಾಕೇನೆ ಮನೆಗೆ ಇದೀನಿ, ಏನ್ ಮಾಡೋಣ ಕುಕ್ಕಂಡಂಗೆನೆ ಸಾಕಾಗಿತ್ತು ಹಂಗೇನೆ ನೆನ್ನೆ ಸಿಂದನ. ಬಾ ನೀ ನನ್ನ ಚೌಕಬಾರ ನನ್ನ ಆಡೋಣ, ಬೇಜಾರಾಗುತ್ತೆ ಹಂಗೆ ಸುಮ್ಮನೆ ಕುಕ್ಕಂಡಿರಕ್ಕೆ. ತಿಮ್ಮಜ್ಜಿ ನಿನಗೆ ನೆಗಡೆ ಕೆಮ್ಮು ಆಗೈತಿ ಅಂತ ಕೇಳಿಲ್ಲ, ನೀನ್ ಸೊಂಟ ನೋವು ವಾಸನೆ ಇವಾಗ ಅಂತ ಕೇಳಿದೆ. ಅಯ್ಯ ನನಗೆ ನೆಗಡೇನು ಇಲ್ಲ, ಕೆಮ್ಮು ಇಲ್ಲ, ಶುಂಠಿ ಕಾಪಿನೂ ಬೇಡ, ಎಂಥದ್ದು ಬೇಡ. ಅಯ್ಯ ಅಲ್ಲ, ನನಗೆ ನೆಗಡೆ ಆಗಿದೆ, ನಾನು ಹೇಳ್ತಿದ್ದೆ ಒಂದು ಶುಂಠಿ ಹಾಕೊಂಡು ಕಾಪಿ ಕಾಸ್ಕೊಂಡು ಕೊಡು ಅಂತಾನೆ. ನೆಗಡೆ ಕೆಮ್ಮು ಇಲ್ಲ, ಯಾತು ಇಲ್ಲ ಅಂತಂದ್ರೆ ಶುಂಠಿ ಕಾಪಿ ಕಾಸು ಕೊಡನಿ ಅಂತ ಕೇಳ್ತೀಯಲ್ಲ ಗುಲಾಬಿ. ಹೋಗು, ಏನಾರ ಬದುಕಿದ್ರೆ ಮಾಡೋಗು. ಇಲ್ಲಾಂದ್ರೆ ಬಾ ಕುಕ್ಕ ಬಾ ಚೆನ್ನ ಚೌಕ ಬರ ನನ್ನ ಆಡಣ. ಅಯ್ಯೋ ಯಾರು ತಗ ಬಡ್ಕೊಂಡು ಬಡ್ಕೋಬೋದು, ಈ ಕಿವುಡ್ರು ತಗ ಮಾತ್ರ ಬಡ್ಕೊಂಬಕ್ಕಾಗಲ್ಲ. ಪಾಪ ನಮ್ಮ ಕಾಳಮ್ಮರು ಇಷ್ಟು ವರ್ಷ ಹೆಂಗ್ ಸಹಿಸ್ಕೊಂಡಿದ್ದಾರೋ ಏನೋ ಈ ವಜ್ಜಿ ಕಾಟನ. ನನಗೆ ಸೊಂಟ ನೋವು ಅಂತ ಹೇಳಿ ಒಂದು ದಿವಸ ಮನೆಯಾಗಿರೋದಕ್ಕೆ ನನಗೆ ತಲೆ ಕೆಟ್ಟೋದಂಗೆ ಆಗ್ತೈತಿ. ನಾನೊಂದು ಹೇಳಿರಿ ಅದೊಂದು ತಿಳ್ಕೊಂಬತ್ತಿ. ಅಯ್ಯ ಗುಬ್ಬಲಿ ಆಂಟಿ, ನಮ್ಮಜ್ಜಿಗೆ ಕಿವಿ ಕೇಳಿಸಲ್ಲ, ನೀನು ಏನು ಮಾತಾಡಕ್ ಹೋಗ್ಬೇಡ. ಗೊತ್ತಿಲ್ಲ ನಿನಗೆ ನಮ್ಮಜ್ಜಿ ಕಿವಿ ಕೇಳಿಸಲ್ಲ ಅಂತನ. ಏಳಂಗಿದ್ರೆ ಕಿವಿ ಹತ್ರಕ್ಕೆ ಹೋಗಿ ಜೋರಾಗಿ ಹೇಳ್ಬೇಕು. ಪದ್ದು ನಿಮ್ಮಜ್ಜಿಗೆ ಕಿವಿ ಕೇಳಿಸಲ್ಲ ಅಂಬದು ನನಗೂ ಗೊತ್ತೈತಿ. ಅಲ್ಲ ಈ ಮನೆಗೆ ಬಂದು ಇಷ್ಟು ದಿನ ಆಗೈತೆ, ಅದು ನನಗೆ ಗೊತ್ತಿಲ್ವಾ? ಏನೋ ಜೋರಾಗಿ ಹೇಳಿರೆ ಇಲ್ಲಿಂದಾನೇ ಕೇಳಿಸುತ್ತೇನೋ ಅಂದ್ಕೊಂಡು ಹತ್ರಕ್ಕೆ ಹೋದ್ರೆ ಯಾವ ಅಜ್ಜಿ ಬೈತೈತಿ. ಹತ್ರಕ್ಕೆ ಬತ್ತೀಯ ಬಾಯೆಲ್ಲ ವಾಸನೆ ಅಂತಾನೆ, ಅದಕ್ಕೇನೆ ಇಲ್ಲಿಂದಾನೇ ಕೇಳ್ತಾ ಇದ್ದೀನಿ. ನೀನೇ ಹೋಗಿ ಕೇಳೋಗು, ಸೊಂಟ ನೋವು ವಾಸಿನ ಯಾಕನ ಉಂಬಕ್ ತಂದು ಕೊಡ್ಲಾ ಅಂತಾನ ಕೇಳೋಗು. ನಿಮ್ಮಜ್ಜಿ ಅಲ್ವೇ, ನೀನೇನು ಮಾಡಲ್ಲ. ನಾನು ಹತ್ರಕ್ಕೆ ನಾನು ಹೋದ್ರೆ ಬೈತಾಳೆ ನಿಮ್ಮಜ್ಜಿ. ಇರು ಕೇಳ್ತೀನಿ, ಕಿವೇಕೆ ಹೇಳಿರೆ ಕೇಳಿಸುತ್ತೆ. ನಾನು ಹೇಳಿರೆ ನಾನು ಏನು ಮಾಡಲ್ಲ ನಮ್ಮಜ್ಜಿ. ಅಜ್ಜಿ ಗುಬ್ಬಲಿ ಆಂಟಿ, ನಿಂದು ಸೊಂಟ ಮುರಿದಿತ್ತಲ್ಲ, ಅದೇ ಹಂದಿ ಗುದ್ದಿ, ಅದು ವಾಸಿ ಆಗೈತಾ ಇಲ್ವಾ ಅಂತ ಕೇಳ್ತೈತೆ. ಸೊಂಟ ನೋವು ವಾಸಿ ಇಲ್ವಾ ಅಂತ ಕೇಳ್ದ. ಈಗ ಒಂದಿಟ್ಟು ಪರವಾಗಿಲ್ಲ ಕಣೆ, ಯಾಕೆ ಔಷಧಿ ಕೊಟ್ಟಿದ್ರು ಹಚ್ಕೊಂಡಿದ್ದೆ. ಇವಾಗ ಒಂದಿಟ್ಟು ನೋವು ಕಮ್ಮಿ ಆಗೈತಿ, ಇನ್ನ ಒಂದಿಟ್ಟು ಸಳಿಕ್ಕನ್ನಂಗೆ ಆಗ್ತೈತಿ. ಅದಕ್ಕೇನೆ ಎದ್ದು ಓಡಾಡಕ್ಕಾಗಲ್ಲ ರಪ್ಪನ. ಇನ್ನೊಂದು ದಿವಸ ಮನೆಗೆ ಕುಕ್ಕಂಡಿರ್ಬೇಕು ಅಂತ ಹೇಳವ್ರೆ ಪಂಡಿತ್ರು. ಇಲ್ದೇ ನಾ ಎದ್ದು ಹೋಗ್ತಿದ್ದೆ, ಪೂರ್ತಿ ವಾಸಿ ಆಗಲಿ ಅಂತ ಹೇಳಿ ಮನೆಗೆ ಕುಕ್ಕಂಡಿದ್ದೀನಿ. ಬೇಜಾರಾಗುತ್ತೆ, ಯಾತನ ತಿಂಬಕನ ತಂದ್ಕೊಡಿ, ಯಾತನ ಬುರ್ಗೋ ಇಲ್ಲಾಂದ್ರೆ ಪಕಡನ ಯಾತನ ಮಾಡ್ಕೊಡಿ. ಕುಕ್ಕಂಡು ಬೇಜಾರು ನನಗೂ. ಆ ಕಾಳಿ ಇಲ್ಲ ಊರು ಮಾಡಿ ಎಲ್ಕ ಹೋಗ್ಯವಳು, ಇಲ್ಲಾಂದ್ರೆ ಬಡ್ಕ ಮಾಡು. ಹೆಂಗೋ ನಮ್ಮ ಪೊದ್ದುನು ನಾನು ತಿಂತೀವಿ, ಒಂದೆರಡ ಬುರ್ಗನ ಉರ್ಕಂಬ. ಬುರ್ಗ್ ತಿನ್ಸಿ ಆನೆ ದಿನ ಆತು. ಕಡಲೆ ಬೀಜ, ಆಮೇಲೆ ಕಡಲೆ, ಒಂದೆರಡ ಇದು ಬೆಳ್ಳುಳ್ಳಿ ಪಾವ ಕುಟ್ಟೆ ಹಾಕು, ಚೆನ್ನಾಗಿರುತ್ತೆ. ಹೋಗು ಮಾಡ್ಕೊಂಬರೋಗು. ಪದ್ದು ತಿಂತೇನು ಪದ್ದು ಬುರ್ಗ? ತಿಂತೀನಿ ಅಜ್ಜಿ. ಅಲ್ಲಿ ಕಾವೇರಿ ಇದ್ದಾಳೆ, ಮಲ್ಲಿ ಆಟ ಆಡಿಸ್ತಾ ಇದ್ದಾಳೆ. ಚಾನೆ ಮಾಡು ಗುಬ್ಬಲಿ ಆಂಟಿ, ಸಾರು ಕುಕ್ಕೊಂಡು ತಿಂಬನ. ಹೆಂಗೂ ಅಮ್ಮ ಇಲ್ಲ, ಯಾರು ಬೈಯಲ್ಲ ಇವಾಗ. ಹೋಗು ಬುರ್ಗ ಜಲ್ದೂರಿ. ಸರಿ ಆತು ಪದ್ದು, ಹೋಗು. ಮಲ್ಲಿನೂ ಕಾವೇರಿನೂ ಕರ್ಕೊಂಬರೋಗು. ಗುಬ್ಬಲಿ ಆಂಟಿ ನನಗೂ ಅದೇ ಬರುತ್ತೆ. ಗುಲಾಬಿ ಆಂಟಿ ಬುರ್ಗುರಿತೈತೆ ಬರ್ಬೇಕಂತೆ ತಿಮ್ಮಕ್ಕೆ ಅಂತಾನ, ಕರ್ಕೊಂಬರೋಗು ಹೋಗಿ. ನೀನು ಗುಬ್ಬಲಿ ಅಂತಾನೆ ಕರಿತೀಯ ನಿನ್ನ ಹೆಸರನ್ನ. ನೋಡು ನನ್ನಿಂದ ನೀನು ಹಂಗೆ ಕರಿತಾ ಇದ್ದೆ ಗುಬ್ಬಲಿ ಆಂಟಿ. ಗುಬ್ಬಲಿ ಅಂತಾನೆ ಚೆನ್ನಾಗೈತಲ್ವೇ ನಿನ್ನ ಹೆಸರು? ನೀನು ಹೆಂಗಾದ್ರೂ ಕರಿಯಮ್ಮ, ನಿನ್ನಂತೂ ಬದಲಾಯಿಸಕ್ಕಾಗಲ್ಲ. ನಾನಂತೂ ಇಷ್ಟು ದಿನನ ಪ್ರಯತ್ನ ಪಟ್ಟೆ ಗುಲಾಬಿ ಅಂತಾನ ಹೇಳಿಸ್ಬೇಕು ನಿನ್ನ ಬಾಯಿಗೆ ಅಂತಾನ. ಆದರೆ ನಿನ್ನ ಬಾಯಿಗೆ ಮಾತ್ರ ನಾ ಗುಲಾಬಿ ಅಂಬದು ಬರಲ್ಲ. ಆ ಪ್ರಯತ್ನ ಮಾಡೋದು ಬಿಟ್ಬಿಟ್ಟಿದ್ದೀನಿ ನಾನು. ನೀನು ಹೆಂಗಾದ್ರೂ ಕರಿ ಹೋಗು. ಮೊದಲು ಅವ್ರನ್ನ ಕರ್ಕೊಂಬರೋಗು, ಹಂಗೆ ಗುರಿತಾ ಇರ್ತೀನಿ ನಾನು. ಆಗಳು ನನ್ನ ಮೊರಿ ಮೊಮ್ಮಗಳು ಬಂದ್ಲು. ಎಲ್ಲಿಗೋಗಿದ್ದಮ್ಮ ಬಂಗಾರಿ? ಬಾರಮ್ಮ, ನನ್ನ ಸೊಂಟ ನೋಯ್ತು ಕಣಮ್ಮೋ, ನಿನ್ನ ಎತ್ಕೆಮಕ್ಕಾಗಲ್ಲ ನನಗೆ. ಬಾರಮ್ಮ ನನ್ನ ಸೊಂಟ ನೀವು ಒಂದಿಟ. ನೀವಿರೇನ ಜಲ್ದಿ ವಾಸಿ ಆಗುತ್ತೇನ ನೋಡೋಣ. ಬಾರಮ್ಮ ಪುಟಿ, ಹೋಗಪ್ಪ, ಅಜ್ಜಿ ಕರಿತೈತಿ, ಅಜ್ಜಿ ತಕ್ಕ ಹೋಗಪ್ಪ. ಎಲ್ಗೋಗಿದ್ದಮ್ಮ ಬಂಗಾರಿ ನೀನು? ನಿಮ್ಮಪ್ಪ ಎಲ್ಲಿಗೆ ಹೋದ ನೋಡು? ನಿಮ್ಮ ಅಜ್ಜಿ ನಿಮ್ಮ ತಾತ ಇಬ್ರು ಇಲ್ಲ, ಎಲ್ಗ ಹೋಗ್ಯವ್ರಿ. ನಿಮ್ಮ ಅಜ್ಜಿ ಅಂತೂ ಊರ್ ಮಾಡಿ ಅವಳು ನಿನ್ನ ಎತ್ಕೆಮಲ್ಲ ಅಲ್ವೇ? ಅಗ್ಗಳಲ್ಲೇ ಬಂದ್ ಮ್ಯಾಕ್ ಕುಕ್ಕಂತೈತಿ. ಏಯ್ ಕಳ್ಳಿ, ನನಗೆ ಸೊಂಟ ನೋವು ಅಂತ ಹೇಳಿ ನಾನಿದ್ರೆ ಮ್ಯಾಕ್ ಬಂದು ಕುಕ್ಕಮ್ಮದ್ ನೋಡಿ ಇವಳ. ಕೆಳಗೆ ಕುಕ್ಕಮ್ಮಕ್ ಆಗಲ್ವೇನ ಇವಳಿಗೆ? ಮ್ಯಾಕ್ ಬತ್ತಾಳ ಹಂಗೇನು? ಹೇಳಿ ಅಮ್ಮ, ನನಗೆ ಸೊಂಟ ನೋಯ್ತೈತೆ, ನಿನ್ನ ಎತ್ತಿನ ಕುಕ್ಕಮ್ಮಕ್ ಆಗಲ್ಲಮ್ಮ. ಹೋಗು, ನಿಮ್ಮ ಅತ್ತೆ ಇದ್ದಾಳಲ್ಲ ಪೊದ್ದು, ಹೋಗು ಅವಳು ಕೂಟೆ ಆಟ ಆಡೋಗಿ ಹೋಗಿ. ನನಗೆ ಎತ್ತಿನ ಕುಕ್ಕಮ್ಮಕ್ ಆಗಲ್ಲ, ನನಗೆ ಸೊಂಟ ನೋಯ್ತೈತಿ. ಕೆಳಗೆ ಕುಕ್ಕಮ್ಮಲ್ಲ ನೀನು, ಮ್ಯಾಕ್ ಬಂದು ಕುಕ್ಕಂತೀಯ.
ಪದ್ದು ಪದ್ದು ಅವಜ್ಜಿ ಮ್ಯಾಕ್ ಹೋಗಿ ಕುಕ್ಕೊಂಡಿದ್ದಾಳ ಅವಳು. ಅವಜ್ಜಿಗೆ ಸೊಂಟ ನೋಯ್ತೈತಲ್ಲ, ಅದಕ್ಕೇನೆ ಎತ್ಕೊಂಡ್ ಕುಕ್ಕಮ್ಮಕ್ಕಾಗಲ್ಲ, ನಿನ್ ಕರ್ಕವಳನ್ನ ಬತ್ತೀನಿ. ಗುಲಾಬಿ ಏನ್ ಮಾಡ್ತಾ ಇದ್ದಾಳೆ ನೋಡ್ಕೊಂಡು ಮಂಡಕ್ಕಿ ಹೊಡೆದಿದ್ರೆ ಹಾಕ್ಕೊಂಬತ್ತೀನಿ ಎಲ್ಲಾರ್ಗು. ಕುಕ್ಕೊಂಡು ಆಟ ಆಡಿಸ್ತಿರು, ಹಾಕ್ಕೊಂಬತ್ತೀನಿ ನನಗೆ. ಹ್ಞೂ ಸರಿ ಆತು, ನಾನು ಆಟ ಆಡಿಸ್ತಾ ಇರ್ತೀನಿ, ನೀನು ಹೋಗು ಜಲ್ದು. ಗುಬ್ಬಲಿ ಆಂಟಿ ಮಂಡಕ್ಕಿ ಹುರಿದಿದ್ರೆ ಹಾಕ್ಯಂಬ, ಎಲ್ಲಾರು ಕುಕ್ಕೊಂಡು ತಿಂಬಾನ. ಏ ಕಾವೇರಿ, ಅಜ್ಜಿಗೆ ಸೊಂಟ ನೋಯ್ತೈತಂತೆ, ಬಾ ಮ್ಯಾಕ್ ಕುಕ್ಕಬೇಡ. ತಿರ್ಗ ಆಮೇಲೆ ವಾಸಿ ಆಗಲ್ಲ. ಯೋಸ್ತಿನಾದ್ರೂ ಬಾ, ನನ್ನ ಮ್ಯಾಕ್ ಕುಕ್ಕ ಬಾ, ನಾನು ಮ್ಯಾಕ್ ಕುಂಡ್ರಿಸ್ಕೊಂತೀನಿ ನಿನ್ನ. ನೋಡವಳನ್ನ ಕೆಳ ಕುಕ್ಕಮ್ಮದ್ ಬಿಟ್ಟು ತೊಡೆ ಮ್ಯಾಕ್ ಕುಕ್ಕಂತಾಳೆ ಹೋಗಿ. ನೆಲ್ದಾಗೆ ಆಟ ಆಡ್ಬೇಕಳಮ್ಮ ನೀನು, ದೊಡ್ಡಳಾಗಿದ್ ಯಾಳೆ ನಿಪಟು ಎತ್ಕೊಂಡು ಯಾರು ಕುಕ್ಕಮ್ಮಲ್ಲ ನಿನ್ ನಿಪಟು. ಹೋಗಿ ಕೆಳ ಕುಕ್ಕೊಂಡು ಆಟ ಆಡು. ಮ್ಯಾಲ್ ಕುಕ್ಕಬೇಕೇನ ಇವಳು ತೊಡೆ ಮ್ಯಾಕ್ ಬಂದು ಕುಕ್ಕಂತಾಳೆ. ನಾನ್ ಮಾತ್ರನ ಕೆಳ ಕುಕ್ಕಬೇಕು, ಇವಳು ಮಾತ್ರನ ಮ್ಯಾಕ್ ಕುಕ್ಕೊಂಡಿದ್ದಾಳೆ, ನೀನು ಕೆಳ ಕುಕ್ಕಾಳೆ. ಗುಲಾಬಿ ಕೊಡಿಲಿ, ನಾನು ಮಂಡಕ್ಕಿನೂ ಬೋಂಡಾನು ಹಾಕ್ಕೊಂಡು ಹೋಗ್ತೀನಿ ಎಲ್ಲಾರ್ಗು ಒಂದಿಷ್ಟು ದಿವಸ. ನೀನು ಅದನ್ನ ಕೆಳ ಕೆಲ್ಸಿ ಒಲೆನ ಕೆಡ್ಸಿ ನೀನು ಒಂದಿಷ್ಟು ಹಾಕ್ಯಂಬ, ಎಲ್ಲಾರು ಕುಕ್ಕಂಡು ತಿಂಬಾನ. ಮಲ್ಲಿ ನಾನು ಈ ಮನೆಗೆ ಇರೋದು ಯಾಕೆ ಹೇಳು, ಮನೆ ಕೆಲಸ ಮಾಡಕ್ಕೆ ನಾನೆಲ್ಲ ಮಾಡ್ತೀನಿ, ನೀನು ಹೋಗಲ್ಲಿ ನಿನ್ನ ಮಗಳ ಜೊತೆಗೆ ಆಟ ಆಡ್ಕೊಂಡು ಕುಕ್ಕ ಹೋಗು, ನಾನೆಲ್ಲ ಹಾಕ್ಕೊಂಬತ್ತೀನಿ. ನೀವೊಬ್ಬರೇ ಎಲ್ಲ ಮಾಡೋಕ್ಕಾಗುತ್ತಾ? ನಾನು ಬಂದಿದ್ದೀನಿ, ನಾನು ನಿಮಗೆ ಸಹಾಯ ಮಾಡ್ತೀನಿ, ಸುಮ್ಮನೆ ರೀ. ತತ್ತರಿ, ನಾನೆಲ್ಲ ಹಾಕ್ಕೊಂಡು ಹೋಗ್ತೀನಿ. ನೀವು ಯಾಕೆ ಮನೆ ಕೆಲಸ್ತಾರೆ ಎಲ್ಲ ಮಾಡಬೇಕು ಅಂತ ಅನ್ಕೊಂತೀರಾ? ನಾನೇನು ಸುಮ್ಮನೆ ಕುತ್ಕೊಂಡಿರೋಕ್ಕಾಗತ್ತಾ? ನನ್ನ ಮಗಳು ಅಲ್ಲಿ ಆಟ ಆಡ್ತಾ ಇದ್ದಾಳೆ, ಅಜ್ಜಿ ಕೊಟ್ಟು ಪದ್ದು ಕೊಟ್ಟು. ನಾನೆಲ್ಲ ಹಾಕ್ಕೊಂಡು ಹೋಗ್ತೀನಿ, ನೀವು ಒಲೆ ಕೆಡಿಸಿ ಯಾಕಂದ್ರೆ ಬಿಸಿ ಮಾಡಂಗಿದ್ರೆ ಬಿಸಿ ಮಾಡಿ ನೀವು ಹಾಕ್ಕೊಂಬರ್ರಿ, ಎಲ್ಲರೂ ಕುಕ್ಕೊಂಡು ತಿಂಬಾಣ. ಸರಿ ಮಲ್ಲಿ, ಹೆಂಗೋ ನೀನು ಬಂದಿರೋದಕ್ಕೆ ನನಗೂ ಒಂದು ಸ್ವಲ್ಪ ಕಮ್ಮಿ ಆಗೈತೆ ಕೆಲಸ. ನಿಮ್ಮ ಅತ್ತೆ ಅಂತೂ ನನ್ನಂತೂ ಗೋಳು ಹೊಯ್ಕೊಂತಾ ಇದ್ರು, ಏನೇ ಒಂದೇ ಒಂದು ಕೆಲಸ ಮಾಡ್ತಿರ್ಲಿಲ್ಲ, ಪ್ರತಿಯೊಂದು ನಾನೇ ಮಾಡಬೇಕಾಗಿತ್ತು. ಹೆಂಗೋ ನೀನು ಬಂದಿರೋದಕ್ಕೆ ನನಗೂ ಒಂದು ಸ್ವಲ್ಪ ಅನುಕೂಲ ಆಗೈತಿ. ಸರಿ, ಹಾಕ್ಕೊಂಡು ಹೋಗು. ಯಾಕೆ ಪದ್ದು ಕಾವ್ಯ ಹೇಳ್ತಾ ಇದ್ದಾಳೆ, ಯಾಕಂತೆ? ಇಷ್ಟೊತ್ತು ನಾನು ಕಡಿಮೆ ಕುಕ್ಕೊಂಡಿದ್ಲು, ನಾನು ಕೆಳ ಕುಕ್ಕೊಂಡು ಆಟ ಆಡೋ ಅಂತ ಹೇಳಿ ಕೆಳ ಕುಂಡಿಸಿರೆ ಕುಕ್ಕಮ್ಮಲ್ಲ ನೋಡು ಮ್ಯಾಕ್ ಬತ್ತಾಳೆ ಇವಳು. ನೋಡು ಕೆಳ ಕುಂಡಿಸಿದ್ಕೆ ಅಂತ ಉರಿಸ್ತಾ ಇದ್ದಾಳೆ ಕಳ್ಳಿ ಇವಳು. ಎತ್ಕೊಂಡೆ ಕುಕ್ಕಬೇಕೇನ ಇವಳನ್ನ ಯಾವಾಗ್ಲೂ. ನಾನು ಎತ್ಕೊಂತೀನಿ ಅವಳನ್ನ. ತಗ ಮಂಡಕ್ಕಿ ಹುರಿದಾಳೆ ಗುಲಾಬಿ, ತಿನ್ನು ನೀನು, ಅಜ್ಜಿ ತಿಂತಾ ಇರ್ರಿ, ನಾನು ಇನ್ನೊಂದಿಷ್ಟು ಹಾಕ್ಕೊಂಬತ್ತೀನಿ, ನಾನೊಂದು ಬಟ್ಲಾಕ್ ತಗೊಬತ್ತೀನಿ. ಅಗ್ಗಳಪ್ಪ, ಹಾಲೆ ಮಂಡಕ್ಕಿ ಬಂದ್ವು, ಮಂಡಕ್ಕಿ ಬೋಂಡನು ಮಾಡವಳೆ ಗುಲಾಬಿ. ಚೆನ್ನಾಗಿರುತ್ತೆ ಮಂಡಕ್ಕಿನೂ ಬೋಂಡನು ತಿಂದು ಒಂದಿಷ್ಟು ನೀರು ಕುಡಿದ್ಬಿಟ್ರೆ ಮಾತು ತುಂಬ್ದಂಗೆ ಆಗುತ್ತೆ. ಮಧ್ಯಾಹ್ನ ತಕ ಯಾತು ಬೇಡ ಉಂಬದು. ಯಾಕಂಬಂಗಾರಿ ಹೇಳ್ತೀಯ, ಕುಕ್ಕೊಂಡಿರು. ಮಂಡಕ್ಕಿನ ಹಾಕ್ಕೊಂಬತ್ತೀನಿ, ನೀನು ನಾನು ಇಬ್ರು ಕುಕ್ಕೊಂಡು ತಿಂಬನ. ಇಲ್ಲೇ ಇರು, ಬರಬೇಡ ನೀನು ಅಲ್ಲಿಗೆ ಅಡುಗೆ ಮನೆಗೆ, ನಾನು ಹಾಕ್ಕೊಂಬತ್ತೀನಿ ಜಲ್ದು ಹೋಗಿ. ಏ ಕಾವೇರಿ ಪುಟ್ಟಿ, ನಿಮ್ಮ ಅಮ್ಮಯ್ಯ ಬತ್ತಾಳೆ, ಇರು ಮಂಡಕ್ಕಿ ಹಾಕೊಂಡು ನೀನು ನಿಮ್ಮ ಅಮ್ಮಯ್ಯನು ಇಬ್ರು ಒಂದಾಗಿ ತಿಂಬಿರಂತೆ. ಹೋಗ್ಬೇಡ, ಬಾ ಅಲ್ಲಿಗೆ ಅಡ್ಗೆ ಮನೆಯಕ್ಕೆ. ಆಮೇಲೆ ಯಾತನ ಎಳ್ಕಂತೀಯ ಸುಡಾದ. ಬಾರ ಇಲ್ಲಿಗೆ, ನಾನು ನೀನು ಇಬ್ರು ತಿಂಬನ ಬಾ. ಆಗ ಹಾಲೆ ಇಲ್ಲಿಗಾನ ಬಂದೇವಳು ಬೇಕೆಂಡು ನಡಿಯಮ್ಮೋ ಅಲ್ಲೇನೆ, ನಾನೇ ಬತ್ತೀನಿ, ನಡಿ, ಅಳಬೇಡ ನಡಿ. ಬೋಲ್ ಚೆನ್ನಾಗಿ ಕೂರ್ದೇಳಪ್ಪ ಗುಲಾಬಿ ಮಂಡಕ್ಕಿನ. ಚೆನ್ನಾಗಿದ್ದಾವೆ, ಉಪ್ಪು ಖಾರ ಎಲ್ಲ ಸರಿಯಾಗಿ ಕಣಿಮಲ್ಲಿ. ಕಳ್ಳಿ ನೋಡ ಹಾಲೇನೆ ಅವ್ರ ಅಮ್ಮನ ತಡೆ ಮೇಕೋ ಕುಕ್ಕಾಂಡ್ಲು. ಕೆಳಗೆ ಕುಕ್ಕಮ್ಮದೇ ಇಲ್ಲ ಮಲ್ಲಿ ಇವಳು, ಯಾವಾಗ್ಲೂ ಎತ್ಕೊಂಡೇ ಇರ್ಬೇಕು. ಕೆಳಗೆ ಆಟ ಆಡೋಣ ಅಂಬಲ್ಲ ಇವಳು, ಯಾವಾಗ್ಲೂ ಬಂದ್ ಮ್ಯಾಕ್ ಕುಕ್ಕಂತಾಳೆ. ಗುಬ್ಬಲಿ ಆಂಟಿ ಬಾ, ನೀನು ಇಲ್ಲಿ ಕುಕ್ಕೊಂಡು ತಿನ್ಬಾ. ಹೊಸರ ಜೊತೆಗೆ ಕುಕ್ಕೊಂಡು ತಿನ್ಬಾನ. ಅಣ್ಣ ಎಲ್ಲಿಗೆ ಹೋದ್ನಪ್ಪ? ಅಣ್ಣ ಒಬ್ಬ ಇದ್ದಿದ್ರೆ ಚೆನ್ನಾಗಿರೋದು. ಮಂಡಕ್ಕಿ ಹಂಗ್ ಖಾರ ಆಗಿದ್ದಾವೆ. ನೀರ್ ತರಬೇಕು, ನೀರ್ ಕುಡಿಬೇಕಪ್ಪ. ಪದ್ದು ಎದ್ದೋಗಿ ಒಂದ್ ಚೊಮ್ನ ನೀರ್ ತಾಂಬ, ಎಲ್ಲರೂ ಕುಡಿತಾರೆ ಮಂಡಕ್ಕಿ ತಿಂದು. ಖಾರ ಏನಾಗಿಲ್ಲಮ್ಮ, ನೀನು ಹಂಗೆ ಸುರು ಕುಡ್ತಿ, ಹಂಗೇನೆ ಶಾನೆ ಖಾರ ಆಗಿವೆ ನಮ್ಮಂಗೆ. ಅಯ್ಯ, ನನಗೆ ಜಾಸ್ತಿ ಖಾರ ತಿಂದ್ರೆ ಆಗಲ್ಲ, ನಾಲ್ಗೆ ಎಲ್ಲ ಉರಿತೈತಿ. ಯಾಕಪ್ಪ? ಸಾರ್ ನಗುಂಡು ನನಗೆ ನಾಲ್ಗೆ ಉರ್ದಂಗಾಗುತ್ತೆ, ಹಂಗೇನೆ. ನೀನು ಕುಕ್ಕಂಡು ತಿನ್ನು ಪದ್ದು, ನಾನು ಹೋಗಿ ನೀರು ತಾಂಬತ್ತೀನಿ. ನೀನೇನು ಎದ್ದೊಳಕ್ಕೆ ಹೋಗ್ಬೇಡ, ನೀನು ಹೋಗಿ ಆಮೇಲೆ ಅಲ್ಲಿ ನೀರೆಲ್ಲ ಸೇಲ್ಕೊಂಬತ್ತೀಯ ಅಡುಗೆ ಮನೆಗೆಲ್ಲ ತಿರುಗಾರಿಸ್ಬೇಕು. ನಾನು ಹೋಗಿ ನಾನೆಲ್ಲ ತೊತ್ತೀನಿ, ನೀನು ತಿನ್ನು. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.